ಬೊಮ್ಮ ಇದ್ದಾರೆ, ಅದೇ ಅಮ್ಮ ಅಥವಾ ಸಿದ್ದರಾಮಯ್ಯ ಇದ್ದಾರೆ, ಯಡಿಯೂರಪ್ಪ ಇದ್ದಾರೆ, ಇವರೆಲ್ಲರೂ. ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳ ಬಗ್ಗೆ ಏನೇನು? ಅಲ್ಲ ಸ್ವಾಮಿ, ಒಂದು ಕೊಲ್ಲೂರು ಮುಕ್ಕಾಂಬಿಕೆ ಮೂರ್ತಿಯನ್ನು ಉಳಿಯುವಂತೆ ಪ್ರಯತ್ನ ಮಾಡಿ. ಇದ್ರೆ ಈ ರಾಜಕೀಯದವರೆಲ್ಲ ನನ್ಗೆ ಅವ ಹೊಡೆದಿದ್ದಾನೆ, ದಾರಿ ಮೇಲೆ ಹೋಗ್ತಾವ. ನನ್ನ ಸ್ಕೂಟರ್ ಅನ್ನು ನೋಡಿದೆ, ನನ್ನ ಮೈ ಮೇಲೆ ಹಾಯಿಸಿಬಿಟ್ಟವ. ಅದಕ್ಕೆ ಅವನ ಮೇಲೆ ಒಂದು ಕೇಸ್ ಹಾಕಿ. ಜನಪ್ರತಿನಿಧಿ ಪತ್ರಿಕೆಯ ವಿಶೇಷ ಸಂದರ್ಶನ ಮಾಲಿಕೆ ಅಭಿಮುಖ. ಆತ್ಮೀಯ ಜನಪ್ರತಿನಿಧಿ ಪತ್ರಿಕೆಯ ಓದುಗರಿಗೆ ಮತ್ತು ವೀಕ್ಷಕರಿಗೆ ನಮಸ್ಕಾರ. ಅಭಿಮುಖಕ್ಕೆ ಸ್ವಾಗತ. ನಾನು ನಿಮ್ಮ ಸುಬ್ರಹ್ಮಣ್ಯ ಪಡುಕೋಣೆ. ಈ ಬಾರಿಯ ಅಭಿಮುಖದಲ್ಲಿ ನಮ್ಮ ಜೊತೆ ಮಾತನಾಡಲಿಕ್ಕಿದ್ದಾರೆ ಬಸ್ರವರು ಅಪ್ಪಣೆ ಹೆಗಡೆಯವರು. ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡವರು, ಆ ಕ್ಷೇತ್ರದಲ್ಲಿ ಅಪಾರವಾದಂತಹ ಅನುಭವವನ್ನ ಪಡೆದುಕೊಂಡವರು. 90 ಪ್ರಾಯದ ಅಪ್ಪಣೆ ಹೆಗಡೆಯವರು ಇಂದಿಗೂ ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ, ಅಪಾರವಾದ ನೆನಪಿನ ಶಕ್ತಿಯನ್ನ ಹೊಂದಿದ್ದಾರೆ. ಇವತ್ತು ಅಭಿಮುಖದಲ್ಲಿ ಅನೇಕ ವಿಚಾರಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ. ಅಭಿಮುಖಕ್ಕೆ ಆಗಮಿಸಿದ ಅಪ್ಪಣೆ ಹೆಗಡೆಯವರಿಗೆ ಆತ್ಮೀಯ ಸ್ವಾಗತವನ್ನ ಬಯಸ್ತೇನೆ. ನೀವು ಬೈಂದೂರು ವಿಧಾನಸಭಾ ಕ್ಷೇತ್ರದ MLA ಆಗಿದ್ದೀರಿ, ಆವಾಗ ಸಾಕಷ್ಟು ಅಭಿವೃದ್ಧಿಯ ಕನಸನ್ನು ಕಂಡಿದ್ರಿ, ಈಗ ಅದೆಲ್ಲ ಈಡೇರಿದೆಯಾ? ಅವಳಲ್ಲಿ ಹೆಚ್ಚಿನವು ಈಡೇರಿವೆ. ಯಾಕಂದ್ರೆ ಆಗ ನಾವು ಈಗ ಬೈಂದೂರು ಕೊಲ್ಲೂರು ರಸ್ತೆಯನ್ನ ಈಗಿನ ನಮ್ಮ ಸಂಸದರು ಅದನ್ನ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮಾಡಿಸಿ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಅನೇಕ ಎಡರ ತೊಡರುಗಳಿವೆ ಇನ್ನು ಅದರಲ್ಲಿ. ಸರ್ವೆ ಮಾಡಿದವರ ಒಂದು ತಪ್ಪಿನಿಂದಾಗಿ ಆ ಕೆಲಸ ಬಾಕಿ ಉಳಿದಿದೆ. ಇವ್ರು ಹೇಳಿ ಕೇಳ್ತಾರೆ ಸರ್ಕಾರದ ಇನ್ನೂ ಅದಕ್ಕೆ ಅಂತಿಮವಾಗಿ ಎಕ್ವಿಜಿಷನ್ ಅದೆಲ್ಲ ಮಾಡಿಲ್ಲ ಅಂತ. ಎಕ್ವಿಜಿಷನ್ ಮಾಡಿದ್ವಿ, ಜನರಿಗೆ ಮನವೊಲಿಸಿ ನಾವು ಆ ಕೆಲಸ. ಯಾಕಂದ್ರೆ ರೈಲ್ವೆ ಆಗುವಾಗ, ಕೊಂಕಣ ರೈಲ್ವೆ ಆಗುವಾಗ ಆ ರೈಲ್ವೆ ಅಧಿಕಾರಿಗಳೆಲ್ಲ ಬಹಳ ರೀತಿಯಲ್ಲಿ ಸಹಕರಿಸಿ ಜನರಿಗೆ ಬೇಕಾದಂಥ ಎಲ್ಲ ಸೌಲಭ್ಯವನ್ನು ಸಹಕಾರವನ್ನು ನೀಡಿ ಅವರ ಮನವೊಲಿಸಿ ಜಾಗ ತಗೊಂಡಿದ್ದಾರೆ. ನಾನು ಹೇಳಿದೆ ನೀವು ಇಷ್ಟು ಖರ್ಚು ಮಾಡ್ತೀರಲ್ಲ ಅಂತ ಹೋದ ಚೀಫ್ ಇಂಜಿನಿಯರಿಗೆ ಕೇಳಿದಕ್ಕೆ ಅವ್ರು ಹೇಳಿದ್ರು, ಇಲ್ಲ ನೋಡಿ ಹೆಗಡೆಯವರೇ, ನಾವು ಡಿಲೇ ಆದ ಹಾಗೆ ನಮಗೆ ಪ್ರಾಫಿಟ್ ಕಡಿಮೆ ಬರ್ತದೆ, ಎಷ್ಟು ಬೇಗ ಕೆಲಸ ಮುಗೀತದೆ ಅಷ್ಟು ಕಷ್ಟ. ಇದೀಗ ಇನ್ನು 10 ಮುಂದೆ ದೂಡಿದ್ರೆ ಆವಾಗ ಮೆಟೀರಿಯಲ್ಸ್ ಕಾಸ್ಟ್, ಲೇಬರ್ ಕಾಸ್ಟ್ ಅದೆಲ್ಲ ಎಷ್ಟು ಹೆಚ್ಚಾಗ್ತದೆ. ಆದ್ರಿಂದ ಕ್ವಿಕ್ ಆಗಿ ಯಾವುದೇ ಒಂದು ಪ್ರಾಜೆಕ್ಟ್ ಬೇಗ ಮಾಡಿದರೆ ಚೆನ್ನಾಗಿರ್ತದೆ ಅಂತ. ಒಂದಿನ ನಮ್ಮ ಜಾರ್ಜ್ ಫರ್ನಾಂಡಿಸ್ರು ನಾವು ಊಟ ಕೂತ್ಕೊಂಡಾಗ ಮಂಗಳೂರಿನಲ್ಲಿ ಅವರ ಮನೆಯಲ್ಲಿ ಊಟ ಕೂತ್ಕೊಂಡಾಗ ಹೇಳ್ತಾರೆ. ನಾನು ಹೇಳಿದೆ, ನೀವು ಈ ಒಂದು ರೈಲ್ವೆಯನ್ನು ನೀವು ಚೀಫ್ ಇಂಜಿನಿಯರನ್ನು ಕರ್ನಾಟಕದವರನ್ನು ಮಾಡದೆ ನೀವು ಕೇರಳದವ್ರನ್ನ ತಂದು ನಮ್ಮ ತಲೆ ಮೇಲೆ ಕೂರಿಸಿದ್ರಲ್ಲ ಅಂತ ಹೇಳಿದ್ವಿ. ಅದಕ್ಕೆ ನೀನು ಈಗ ಹೇಳಬೇಡ, ನಾನು 1 ಬಂದಾಗ ನೀನು ಹೇಳ, ನಾನು ಮಾಡಿದ ತಪ್ಪು ಅಂತೇಳಿ ಹೇಳು, ನೀ ಅವನ ಕೆಲಸ ನೋಡು ಅಂತ. ಬಟ್ ಎಕ್ಸಾಕ್ಟ್ ಈ ಡನ್ ಇಟ್ ಚೀಫ್ ಇಂಜಿನಿಯರ್ ಒಳ್ಳೆಯ ಕೆಲಸ ಮಾಡಿ ಏನೇನು ಅವ್ರು ನಾನು ಹೇಳಿದ್ರು ಬಡವ್ರನ್ನ ಕರ್ಕೊಂಡು ಹೋಗಿ ಹೇಳಿದ್ರೆ ಅವನಿಗೆ ಏನು ಅಲ್ಲಿಂದ ಇಲ್ಲಿಂದ ಆ 10 6 ಎಲ್ಲ ಅವನ ಮೆಟೀರಿಯಲ್ಸನ್ನೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ. ಕೊಡುವುದ್ರ ಇದು ಬಿಟ್ಟು ಅವರಿಗೆ ಬೇಗ ಕೆಲಸ ಪ್ರಾಫಿಟ್ ಇರ್ತದೆ, ಇಲ್ಲಿದ್ರೆ ನಮ್ಗೆ ಲಾಸ್ ಬರ್ತದೆ ಅಂತ ಹೇಳಿ ಹೇಳಿದ್ರು. ಈ ದೇಶ ಬಲಿಷ್ಠ, ನಮ್ಮ ಹಿರಿಯರು ಹೇಳ್ತಿದ್ರು ಮನೆಗಳಲ್ಲೆಲ್ಲ ವ್ಯವಸ್ಥೆಗಳಾದಾಗ ಹಿರಿಯಕ್ಕನ ಚಾಳಿ ಮನ ಮಕ್ಕಳಿಗೆಲ್ಲ ಅಂತ. ಹಿರಿಯಕ್ಕ ಯಾರ, ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಸಚಿವರುಗಳು ಸನ್ಮಾರ್ಗದಲ್ಲಿದ್ದರೆ ಎಲ್ಲವೂ ಸನ್ಮಾರ್ಗದಲ್ಲಿ. ನಾನೇ ಬಡದ್ದು ತಿನ್ನೋದು ಅಂತೇಳಿ ಆದಮೇಲೆ ಇನ್ನು ರಕ್ಷಣೆ ಕೊಡೋರು ಯಾರು? ಭಗವಂತ ಎಲ್ಲಿ ಕ್ಷೀರಸಾಗರದಲ್ಲಿದ್ದಾನೋ ಅಥವಾ ರೋಮಿನಲ್ಲಿದ್ದಾನೋ ಅಥವಾ ಸೌದಿಯಲ್ಲಿದ್ದಾನೋ ಗೊತ್ತಿಲ್ಲ, ಭಗವಂತ ಬೇರೆಲ್ಲೂ ಇಲ್ಲ.
ನಾವು ಪರಸ್ಪರ ಅತ್ಯಂತ ನಿಕಟವರ್ತಿಗಳಾಗಿ ನೆಮ್ಮದಿನ ಜೀವನ ನಡೆಸಿ ಅಲ್ಲಿ ಭಗವಂತ ಇದ್ದಾನೆ. ಇದು ನನ್ನ ಅನಿಸಿಕೆ. ನೀವು ರಾಜ್ಯದಲ್ಲಿ ಇಷ್ಟಪಡುವ ರಾಜಕಾರಣಿ ಯಾರು? ನಾನು ರಾಮಕೃಷ್ಣ ಗಡಿಯವರು ಮತ್ತು ನಜೀರ್ ಸಾಬ್ರನ್ನು ಬಿಟ್ಟರೆ ಮತ್ತೆ ಯಾರನ್ನ, ಈಗ ಬೊಮ್ಮಾಯಿ ಇದ್ದಾರೆ ಅದೇ ಅಥವಾ ಸಿದ್ದರಾಮಯ್ಯ ಇದ್ದಾರೆ ಅಥವಾ ಇವರು ಯಡಿಯೂರಪ್ಪ ಇದ್ದಾರೆ, ಇವರೆಲ್ಲರನ್ನ ನಾನು ಮೆಚ್ಚುದಲ್ಲ. ಅವರೆಲ್ಲ ಕೇವಲ ಅವರ ಒಂದು ಅಸ್ತಿತ್ವವನ್ನು ಹಾಗೂ ಅವರ ಹಿಂದೆ ಒಂದು ತಂಡವನ್ನು ಕಟ್ಟುವಂಥ ಪ್ರಯತ್ನ, ಜನರ ಕಲ್ಯಾಣದ ಬಗ್ಗೆ ಅವರ ಯೋಚನೆ ಇಲ್ಲ. ಇದು ತೀರ ಅನಿಯ. ಆದ್ರಿಂದ ಜನರಿಗೆ ಯಾರದು ಹಣ ಇವರು ಖರ್ಚು ಮಾಡೋದು? ಜನರಿಂದ ಬಂದ ಹಣ, ಅದನ್ನು ಅವರಿಗೆ ಯೋಗ್ಯ ರೀತಿಯಲ್ಲಿ ಬೇಕಾಗಿರ್ತಕ್ಕಂಥ ಸವಲತ್ತನ್ನು ಒದಗಿಸಬೇಕಾದದ್ದು ಇವರು ಕರ್ತವ್ಯ. ಅದನ್ನು ಬಿಟ್ಟು ಇವರು ಆ ಹೊಲ, ಈಗ ಕಸ್ತೂರಿ ರಂಗನ್ ವರದಿಯ ಬಗ್ಗೆ, ಕಸ್ತೂರಿ ರಂಗನ್ ವರದಿಯ ಬಗ್ಗೆ ಅನಾವಶ್ಯಕವಾಗಿ ಒಕ್ಕಲೆಬ್ಬಿಸುವುದು ತಪ್ಪು. ಯಾರು ಹಿಂದೆ ಒಕ್ಕಲಾಗಿ ಅಲ್ಲಿ ಇದ್ರು ಆ ಭೂಮಿಯನ್ನು ಸ್ವಾಧೀನವನ್ನ ಅವರನ್ನು ಅಲ್ಲಿಯೇ ಉಳಿಸಿಕೊಳ್ಬೇಕು. ಅದು ಅಲ್ಲಿದ್ರೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿ ಅಲ್ಲಿಂದ ಅವರನ್ನ ಎಬ್ಬಿಸ್ಬೇಕು. ಇವರು ಪರ್ಯಾಯ ವ್ಯವಸ್ಥೆ ಮಾಡಿಕೊಡೋದಕ್ಕೆ ನಿಜಲಿಂಗಪ್ಪನವರ ಕಾಲದಲ್ಲಿ ಶುರುವಾಗಿದೆ. ಯಾವುದು ನಮ್ಮ ಶರಾವತಿ, ಇವತ್ತು ಅನೇಕ ಜನರಿಗೆ ಭೂಮಿ ಸಿಕ್ಕಿಲ್ಲ. ಇದು ದುರಾದೃಷ್ಟ. ಅಂದ್ರೆ ಅದರ ಬಗ್ಗೆ ಅವ್ರದ್ದು ಯಾರು ನಮ್ಮ ಯಾವ ಮುಖಂಡರುಗಳು ಯಾವ ಪಕ್ಷದವರು ಯೋಚನೆ ಮಾಡ್ತಾ ಇಲ್ಲ. ಇದು ತೀರಾ ಅನ್ಯಾಯ. ಅಂತ ಅನ್ಯಾಯಗಳ ಕಸ್ತೂರಿ ರಂಗನ್ ವರದಿ ಇಲ್ಲದೆ ಇದ್ರೆ ಈಗ ನನ್ನ ಒಂದು 75 ವರ್ಷಗಳ ಜೀವನಾನುಭವದಲ್ಲಿ ಬೈಂದೂರಿನಲ್ಲಿ, ಈಗ ಕೊಲ್ಲೂರಿನಲ್ಲಿ ನಮ್ಗೆ ಮೊದಲೇ ಆ ಭಾಗದಲ್ಲಿ ಆಸ್ತಿ ಭೂಮಿ ಎಲ್ಲ ಇತ್ತು. ಈಗಲೂ ನನಗೆ ಅದಕ್ಕಿಂತ ಹೆಚ್ಚಾದ ಜನರ ಆಸ್ತಿ ಇದೆ. ನನಗೆ ನೆಮ್ಮದಿ ಏನಂತ ಹೇಳಿದ್ರೆ ಇದೆಲ್ಲ ಕ್ಷಣಿಕ ಬರ್ತದೆ ಹೋಗ್ತದೆ. ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ಆ ವಿಶ್ವಾಸ ಇದೆಯಲ್ಲ, ಅದು ಸ್ಥಿರವಾದದ್ದು. ಈ 90 ವರ್ಷ ಆಯ್ತು ನಿಮಗೆ, ನಿಮ್ಗೆ ಆರೋಗ್ಯದ ಗುಟ್ಟು ಏನು ಅಂತೇಳಿ ಅಲ್ಲ ಕೇಳ್ತಿದ್ರೆ, ನಿಮ್ಮ ಆರೋಗ್ಯದ ಗುಟ್ಟು? ಆರೋಗ್ಯದ ಗುಟ್ಟು ಅಂದ್ರೆ ನಾನು ಬೆಳಿಗ್ಗೆ 4:30 ಗಂಟೆಗೆ ಹೇಳ್ತೀನಿ. ಈಗಲೂ 4:30 ಗಂಟೆ ನನ್ನ ದೈನಂದಿನ ಕಾರ್ಯಚಟುವಟಿಕೆಗಳನ್ನು ಮಾಡಿ ಒಂದು ಕಪ್ ಕಾಫಿ ಕುಡಿತೇನೆ. 5 ಗಂಟೆಗೆ ಪತ್ರಿಕೆಗಳು ಬರ್ತವೆ. ಪತ್ರಿಕೆ ಎಲ್ಲ ಓದಿ ಆದ್ಮೇಲೆ ಬ್ರೇಕ್ಫಾಸ್ಟ್ ಮಾಡೋದು. ಆ ನಂತರ ಸ್ನಾನ ಮಾಡಿ ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲಿಗೆ ಹೊರಟು ಮನೇಲಿ ಇರ್ಲಿಕ್ಕೆ ಒಂದಿನೂ ಆಗಲಿಲ್ಲ. ಅದು ನಮ್ಮ ತಾಯಿಯ ಕೊಡುಗೆ. ನಮ್ಮ ತಾಯಿ ನನಗೆ 9 ವರ್ಷ ಆದಾಗ ತೀರಿ ಹೋದ್ಲು. ಆದರೆ ಅವಳು ಎಲ್ಲ ಕೆಲಸಗಳನ್ನು ನೆನಪಿಟ್ಟುಕೊಂಡು, ಯಾಕಂದರೆ ಅವಳ ಮೇಲೆ ನಮ್ಮ ತಾಯಿಯ ಮೇಲೆ ಅವಳು ಇದರಲ್ಲಿ ನಮ್ಮ ಕಿರಿತಾಯಿ ಇಬ್ಬರು ಅಕ್ಕ ತಂಗಿಯರು ಮಾತ್ರ ನಮ್ಮ ಅಜ್ಜಿಗೆ 2 ಮಕ್ಕಳು. ಆ ಮಗ ನಮ್ಮ ಚಿಕ್ಕ ತಾಯಿ ಹುಟ್ಟುವಾಗ ಅವಳಿಗೆ 10 ತಿಂಗಳಿನಲ್ಲಿ ತಾಯಿಯನ್ನು ಕಳ್ಕೊಂಡ್ರು ಅವರು. ತಾಯಿಯನ್ನು ಕಳ್ಕೊಂಡ್ರ ಮೇಲೆ ಎಲ್ಲ ಹೊಣೆಗಾರಿಕೆಯನ್ನು ನಮ್ಮ ತಾಯಿ. ಅವಳಲ್ಲಿರ್ತಕ್ಕಂಥ ಆ ಸಹಿಷ್ಣುತೆ ನಮಗೆ ಬಳುವಳಿಯಾಗಿ ಕೊಟ್ಟದ್ರಿಂದ ನಾವು ಎಲ್ಲ ವಿಚಾರಗಳನ್ನು ನನಗೆ ಹೋದಲ್ಲೆಲ್ಲ ನೋಡಬೇಕು. ಯಾವ್ದು ಈಗ ನೀವು ಪಡುಕೋಣಕ್ಕೆ ಕರೆದ್ರಿ, ಇಲ್ಲದಿದ್ರೆ ಇವ್ರು ಕೋಟೇಶ್ವರಕ್ಕೆ ಕರೆದ್ರು ಅಲ್ಲಿ ಹೋಗಿ ಇವ್ರು ಏನು ಮಾಡಿದ್ದಾರೆ, ಇವರು ಒಂದು ಅಶ್ವತ್ಥನ ಗಿಡ ನೆಟ್ಟಿದ್ದಾರೆ, ಅದರಿಂದ ಏನು ಪ್ರಯೋಜನ ಎನ್ನುವುದ್ರ ಬಗ್ಗೆ ತಿಳ್ಕೊಳ್ಳುವ ಆಸಕ್ತಿ. ಆ ಆಸಕ್ತಿ ಇರೋದ್ರಿಂದ ನೆನಪಿನ ಶಕ್ತಿ ವೃದ್ಧಿ ಆಯ್ತವೆ. ಇಲ್ಲದಿದ್ರೆ ನಾವು ಹೋಗಿದ್ದೇವೆ ಬಂದಿದ್ದೇವೆ ಅಂತೇಳಿ ಹೇಳಿದರೆ ಏನು ಉಪಯೋಗ ಆಗೋದಿಲ್ಲ. ಮತ್ತು ಜನ ಸಂಪರ್ಕ, ಆ ಜನ ಹೇಳಿದ್ದನ್ನು ನೆನ್ಪಿಟ್ಕೊಳ್ಬೇಕಲ್ಲ. ಇವತ್ತು ಅದು ಮಾಡಿ ಆಗಬೇಕು, ನಮ್ಗೆ ಇದಾಗಬೇಕು, ಅನೇಕ ಸೇತುವೆಗಳನ್ನ ಆಗ ನಾವು ಭಾಳ ಸರ್ಕಾರ ರಾಮಕೃಷ್ಣ ಗಡಿಯವರ ಸರ್ಕಾರ ಇರುವಾಗ ಭಾಳ ಹಣದ ಟೈಟ್ ಇತ್ತು. ಸರ್ಕಾರಿ ಖಜಾನೆ ಖಾಲಿಯಾಗಿತ್ತು, ಸಾಲ ತೆಗೆದಿದ್ದಾರೆ. ಆದರೆ ಅದನ್ನು ಹೆಚ್ಚಿನ ಅಂಶವನ್ನು ಸದ್ವಿನಿಯೋಗ ಆಗಿದೆ. ಹೌದು, ನಮ್ಮ ಇವರು ನಜೀರ್ ಸಾಬರ್ ಅವರ ಒಂದು ಯೋಜನೆಯ ರೂಪುರೇಷೆಗಳಿದ್ದ ಅವು ಅನುಷ್ಠಾನಕ್ಕೆ ಬಂದೇ ತೀರಬೇಕು. ಬಹಳ ಬುದ್ಧಿವಂತರ ಕೆಲವರು ಅವರಿಗೆ ಈ ಸಚಿವರನ್ನು ತಪ್ಪುದಾರಿಯಾಗಿ ಎಳಿತಾರೆ.
ಇಲ್ಲಿ ಒಬ್ರು ಮುಸ್ಲಿಂ ವೆಟರ್ನರಿ ಡಾಕ್ಟರ್ ಇದ್ದಾರೆ ನಮ್ಮ ಕುಂದಾಪುರದಲ್ಲಿ. ಅವ್ರು ಇನ್ಸ್ಪೆಕ್ಷನ್ಗೆ ಬಂದಾಗ, ವೆಟರ್ನರಿ ಇದಕ್ಕೆ ಇನ್ಸ್ಪೆಕ್ಷನ್ಗೆ ಬಂದಾಗ ನಮ್ಮ ಇದರಲ್ಲಿ ತಾಲೂಕು ಪಂಚಾಯತ್ ಆಫೀಸ್ನಲ್ಲಿ, ಆವಾಗ ಅವನ ಹತ್ರ ಎಲ್ಲ ಕೇಳಿದ್ರು ಎಷ್ಟು ಗಂಡು ಕರುಗಳ ಅಭಿವೃದ್ಧಿ ಆಗಿದೆ ಅಂತೇಳಿ, ಎಷ್ಟು ಗಂಡು ಕರುಗಳಿವೆ ಈಗ, ಎಷ್ಟು ಅಭಿವೃದ್ಧಿ ಆಗಿದೆ, ಎಷ್ಟು ನಿಮ್ಮ ಇನ್ಸಾಮಿನೇಷನಿಂದ ಹುಟ್ಟಿದ ಕರುಗಳಿವೆ ಅಂತೇಳಿ ಎಲ್ಲ ಕೇಳಿದ್ರು. ಇದರಲ್ಲಿ ಯಾವುದಾದ್ರೂ ಫೇಲ್ ಆಗಿ ಸತ್ತದ್ದು ಅದೆಲ್ಲ ಇದ್ದರೆ ಎಲ್ಲ ಲೆಕ್ಕ ಕೊಟ್ರು. ಆಮೇಲೆ ಒಟ್ಟು ಎಷ್ಟು ಕರುಗಳಿವೆ ಅಂತೇಳಿ ಆ ಎಲ್ಲ ಲೆಕ್ಕ ತಗೊಂಡ್ರು. ಕಡೆಗದನ್ನು ನೋಡುವಾಗ ಅವ್ನು ಹೇಳಿದ್ದಕ್ಕಿಂತ, ಯಾವ ಬಾಯಲ್ಲಿ ಹೇಳಿದ್ದಕ್ಕಿಂತ ಅವನು ಕೊಟ್ಟ ಸ್ಟೇಟ್ಮೆಂಟ್ನಲ್ಲಿ ಅದಕ್ಕಿಂತ ಹೆಚ್ಚು ಕರುಗಳು ಎಲ್ಲಿರಬೇಕು. ಹಾಗಾದರೆ ಯಾಕೆ ಆ ಕರುಗಳು ಎಲ್ಲ ಹೋಯ್ತು ಕೇಳಿದ್ರು. ನನ್ನ ಹತ್ರ ಹೇಳಿದ್ರೆ ನೋಡಿ ಇದು ಫೋರ್ಜರಿ ಲೆಕ್ಕ, ಅದರಿಂದ ಇಂಥ ಆಫೀಸರ್ಗಳೇ ಜನರನ್ನ ದಾರಿ ತಪ್ಪಿಸ್ತಾರೆ. ಯಾಕಂದರೆ ನಾವು 10 ಮಾಡಿದರೆ ಅವ್ರು 20 ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾರೆ ಹೇಳಿದ್ರೆ. ಅದರಿಂದ ನಾವು ಜಾಗ್ರತೆಯಲ್ಲಿ ಹೋಗ್ಬೇಕು. ನಾನು ಆವಾಗ ಜಿಲ್ಲಾಧ್ಯಕ್ಷನಾಗಿದ್ದೆ. ಇದು ನಮ್ಮ ವ್ಯವಸ್ಥೆ. ಏನೇ ಹೇಳಿ ಯಾರೇ ಹೇಳಿ ನಾನು ಎರಡು ವಿಷಯದಲ್ಲಿ ತುಂಬ ನನ್ನ ಇದು ಅಭಿಪ್ರಾಯ ಭೇದ. ಈ ಜನತಾ ದಳ ಜನತಾ ಪಕ್ಷದಲ್ಲೆಲ್ಲ ನೀವು ಇದ್ದೀರಿ. ಕರ್ನಾಟಕದಲ್ಲಿ ಜನತಾ ಪರಿವಾರ ಒಂದು ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ಮುಂದೆ ಈ ಜನತಾ ಪರಿವಾರ ಹುಟ್ಟುತ್ತಾ ಅಥವಾ ಮುಂದುವರಿಯುತ್ತಾ? ಮುಂದುವರಿಯುವುದು ಕಷ್ಟ. ಇನ್ನೇನಾದರೂ ಹೊಸ ಹೆಸರಿನಿಂದ ಒಂದು ಸಂಘರ್ಷ ಆಗಿ ಸಂಘಟನೆ ಆಗಬೇಕು. ಅಂದರೆ ಇದೇ ಪಕ್ಷದವರಲ್ಲ ಬೇರೆ ಪಕ್ಷದವರು ಸೇರಿ ಸಮಾನ ಮನಸ್ಸುಗಳು ಸೇರಿದರೆ ಆಗ್ಬೋದು. ಯಾವ ವಿಷಯನ ಅದು ಏನು ಭಗವಂತನ ಇಚ್ಛೆ ಇದೆಯೋ, ಏನು ಜನರ ಮನುಷ್ಯನಲ್ಲಿದೆಯೋ ಅದೇ ಆಗ ಮನುಷ್ಯರು. ಹಾಗೆ ಈಗ 1981-82ರಲ್ಲಿ ಸಿಂಡಿಕೇಟ್ ಬ್ಯಾಂಕಿನವರು ದಕ್ಷಿಣ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಆರ್ಥಿಕ ಸಮೀಕ್ಷೆ ಮಾಡಿದೆ. ಅದರಲ್ಲಿ ನಮ್ಮಲ್ಲಿ 3% ಜನ ಆ ಲಿಮಿಟ್ಗಿಂತ ಕಡಿಮೆ ಇರತಕ್ಕಂಥ ಜನ ಇದ್ದಿದ್ದ ಆಗ 82ರಲ್ಲಿ. ಇವತ್ತದು ನಮ್ಮಲ್ಲಿ ಈಗ ಎಷ್ಟು 11,000 ಕಾರ್ಡ್ ರದ್ದು ಮಾಡ್ತದೆ BPL. ಇವ್ರು ಯಾಕೆ BPL ಕೊಡಬೇಕಿತ್ತು, ಯಾಕೆ ABL ಕೊಡಬೇಕಿತ್ತು? ಅವನಿಗೆ ಅಕ್ಕದಲ್ಲಿ ಕೊಡುವಂಥ ವ್ಯವಸ್ಥೆ ಮಾಡಬೇಕಿತ್ತು. ತೀರ ಕಡುಬಡವನಿಗೆ ಫ್ರೀಯಾಗಿ ಕೊಡಬೇಕಿತ್ತು. ಇದು ಸುಮ್ಮನೆ ರಾಜಕೀಯ ಮಾಡೋದಕ್ಕೆ ನಾನು ಕೊಟ್ಟಿದ್ದೇನೆ, ಆದ್ದರಿಂದ ನೀನು ನನಗೆ ಓಟ್ ಕೊಡಬೇಕು ಅನ್ನುವಂಥ ಒಂದು ಒತ್ತಡ ಅದರ ಮೇಲಿದೆ. ಇವತ್ತು ರಾಜಕೀಯವನ್ನು ನಮ್ಮ ಸ್ವಂತ ಲಾಭಕ್ಕಾಗಿ ಉಪಯೋಗಿಸ್ಕೊಳ್ತದೆ. ನನ್ನ ಹತ್ರ ಈ ಹೆಗಡೆಯವರು ಮಿನಿಸ್ಟ್ರಿ ಮಾಡತಕ್ಕಂಥ ಸಂದರ್ಭದಲ್ಲಿ ಹೆಗಡೆಯವರು ಹೇಳಿದರು, ನೀವು ಯಾವುದಾದ್ರೂ ಮಿನಿಸ್ಟರ್ ಆಗೋ ಪ್ರಯತ್ನ ಮಾಡ್ತೀರಿ, ನನಗೆ ಬೇಡ ಅಂತ ಹೇಳ್ತೇನೆ. ನಾನು ಹಿಂದೆಲ್ಲವರದನ್ನ ನಾನು ನೋಡಿದ್ದೇನೆ, ಆದ್ದರಿಂದ ನನಗೆ ಹುದ್ದೆ ಬೇಡ. ನನ್ನ ಹತ್ರ ಸಕ್ಕರೆ ಕಾರ್ಖಾನೆ, ನಾನು ಹೇಳಿದೆ ಆನೆ ಹೆಣ ಸಕ್ಕರೆ ಕಾರ್ಖಾನೆ. ನಾವು ಸಾಕಷ್ಟು ಕಬ್ಬು ಬೆಳೆದಿದೆ ಇಲ್ಲಿ, ಮತ್ತೆ ಔಟರ್ನ ಬೇರೆ ಕಡೆಯಲ್ಲಿ ಬಂದಾಗ ಬರೋದಿಲ್ಲ ನಮ್ಮ ಕರಾವಳಿಯಲ್ಲಿ. ಆದ್ರಿಂದ ಅದಕ್ಕೆ ತಗೊಂಡು ನಮ್ಗೆ ಏನೋ 4 ಜನ ಒಳ್ಳೆಯವ ಅಂತ ಹೇಳಿ ಹೇಳ್ತಾರೆ, ನಾನು ಕತೆ ಹೆಸರು ಕೇಳಿಸ್ಕೊಳ್ಬೇಕು ಆಗ್ತದೆ. ಆದ್ರಿಂದ ನನಗೆ ಬೇಡ ಅಂತ ಹೇಳಿದೆ. KKPಗಳಿಗಿಂತ ಮೊದಲು, ಆದರೆ KKPಗಳಿಗೆ ನಾವು ಕೊಟ್ಟೆ ಏನು ಮಾಡ್ತು ಅಂತ ಹೇಳಿದ್ರೆ ತಪ್ಪು ಅಂತ ಹೇಳಿದ್ರೆ, ನಾವು ಯೋಚನೆ ಮಾಡಿದ್ವಿ ಸಿಂಡಿಕೇಟ್ ಬ್ಯಾಂಕಿನವರು ಮಣಿಪಾಲ ಅಕಾಡೆಮಿಯವರು ಯಾವ ಕಾರ್ಯಕ್ಕೆ ಕೈ ಹಾಕಿದ್ರು ಅದರಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಉಡುಪಿ ಜಿಲ್ಲೆಯ ಕಾಂಗ್ರೆಸ್ ಮತ್ತು BJP ಪಕ್ಷಗಳ ಬಗ್ಗೆ ಏನು ಹೇಳ್ತೀರಿ? ಒಂದೇ, ಏನು ಇದಿಲ್ಲ, ಅದೇ ಕಳ್ಳರು ಇಲ್ಲಿರೋದು, ಈ ಕಳ್ಳರೆ ಆಚೆ ಹೋಗೋದು, ಆಚೆ ಹೋಗೋದು ಈಚೆ ಹೋಗೋದು. ಈಗ ಜನತಾದ ಪರಿವಾರ ಸ್ವಲ್ಪ ಗಟ್ಟಿ ಆಗ್ತಿತ್ತು, ಅದನ್ನು ಕಡವಿದವರು ಇವರೇ ದೇವೇಗೌಡರೆ. ರಾಮಕೃಷ್ಣಗಡೆಯವರ ಮೇಲಿನ ಹಠಕ್ಕಾಗಿ ಪಕ್ಷವನ್ನು ಒಡೆದು ಚೂರು ಮಾಡಿದ್ದಿದ್ರೆ ಅದು ಕರ್ನಾಟಕದಲ್ಲಿ ಕ್ರೆಡಿಟ್ ದೇವೇಗೌಡರಿಗೆ. ಈಗಲೂ 92 ವರ್ಷ ಆದರೂ ಮತ್ತು ನಾನು ನೋಡ್ತೇನೆ ಅಂತ ಹೇಳ್ತಾರೆ. ಯಾರು ನೋಡ್ತಾರೋ ಯಾರು ಬಿಡ್ತಾರೋ, ನೀವು ನಾನು ಇರ್ತೇನೋ ಇಲ್ವೋ, ನೀವೆಲ್ಲ ಇದ್ರೆ ನೋಡಿ. ಇನ್ನು ಮುಂದೆ ಈ ದುಡ್ಡಿಲ್ಲದೆ ರಾಜಕೀಯ ಮಾಡ್ಲಿಕ್ಕೆ ಸಾಧ್ಯ ಇತ್ತ? ಈಗಿನ ಪರಿಸ್ಥಿತಿ ಹೀಗೆ ಬಂದು ಸಾಧ್ಯವೇ ಇಲ್ಲ. ಎಷ್ಟ್ರೀ ಒಂದು ಒಬ್ಬೊಬ್ಬ MLA 5
ಕೋಟಿ 6 ಕೋಟಿ 10 ಕೋಟಿ ರೂಪಾಯಿ ಖರ್ಚು ಮಾಡ್ತಾನೆ ಅಂತೇಳಿ ಹೇಳಿದರೆ ಯಾವನಿಗೆ, ಸಾಮಾನ್ಯರಿಗೆ ಎಲ್ರಿಗೂ ಸಮಾನ ಹಕ್ಕು ಕೊಟ್ಟಿದ್ದೇವೆ ಅಂತೇಳಿ ನಮ್ಮ ಘಟನೆಯಲ್ಲಿ ಹೇಳಿದೆ ಅಂತೇಳಿ ಹೇಳಿದ್ರೆ ಅವನ ಹಕ್ಕು ಸ್ಥಾಪನೆ ಮಾಡೋದಕ್ಕೆ ಅವ ಹುಡುಕಬೇಕು ದುಡ್ಡೆಲ್ಲಿದೆ ಅಂತ. ಬಂಗಾರಪ್ಪ ನನಗೆ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಬಂಗಾರಪ್ಪನಿಗೂ ನಮ್ಮ ಮೊದಲ ದೋಸ್ತಿ, ರಾಜಕೀಯದಿಂದಲ್ಲ. ಅಲ್ಲಿಯ ಕೆಲವು ವಿದ್ಯಮಾನಗಳು ನಮ್ಗಾಗ ನನ್ಗಾಗ ಈ ಸಾಗರ ಕಡೆಯವರದೆಲ್ಲ ಒಳ್ಳೆ ಟಚ್. ಮತ್ತೆ ಅವರ ಈಗ ನಮ್ಮ ಹಿಂಬಂದಲ್ಲ ನರಾಟೆ ನಮ್ಮ ರಾಮ್ ಪೂಜಾರಿಯ ಭಾವನೆ ಉಂಟು ಅಕ್ಕನ ಗಂಡ. ಆದ್ರಿಂದ ಮತ್ತೆ ಅವನ ಅಣ್ಣ ನಮ್ಮಲ್ಲಿ ಬೇಸಾಯ ಮಾಡ್ಕೊಂಡಿದ್ದ ಸುಬ್ಬ ಪೂಜಾರಿ ಅಂತೇಳಿ ಮೈಸೂರಲ್ಲಿ. ಅವಾಗ ಅವನು ಮಾತಾಡ್ದ ಬಂಗಾರಪ್ಪ ಹೇಳಿದ್ರು ಒಂದು ಸೈಟ್ ತಗೊಳ್ಳಿ ನೀವು ಬೇಡ ನನಗೆ, ನಂಗೊಂದು ಮನೆ ಇದೆ ಹಳ್ಳಿಯಲ್ಲಿ ಆ ಮನೆ ಸಾಕ್ತು. ಆ ಸೈಟ್ ತಗೊಂಡು ನಾನು ಸರ್ಕಾರದ್ದು ತಿಂದು ಮತ್ತಿನ್ನು ಅದನ್ನು ಯಾರಿಗೋ ಅಷ್ಟು ದುಡ್ಡು ಸಿಗ್ತದೆ ಇಷ್ಟು ದುಡ್ಡು ಸಿಗ್ತದೆ ಅಂತ ಮಾರಾಟ, ಯಾರ ದುಡ್ಡನ್ನು ಯಾರನ್ನ ತಿನ್ನುವುದು ಕೇಳು ಅದರಿಂದ ಬೇಡ ನಾನಿತ್ತೇನೆ ಕೊಡ್ತೇನೆ ಅಂತ ಅಂದರೆ ನಮ್ಗೆ ಹಳೆಯ ಸ್ನೇಹಾಚಾರ ಬಂಗಾರಪ್ಪನವ್ರು ಏನು ಮಾಡೋದು ಅದೃಷ್ಟ. ಧಾರ್ಮಿಕ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿರಿ, ಈ ಧಾರ್ಮಿಕ ಕ್ಷೇತ್ರ ಒಂದು ಡಂಬಾಚಾರ ಆಗ್ತಾ ಇದೆಯಾ ಈಗ? ಆಗ್ತಾ ಇದೆ. ಅಲ್ಲಿ ಆ ದೇವಸ್ಥಾನದಲ್ಲಿ ಈಗ ನಾನು ಮೊನ್ನೆ ಇವರು ಬಾಪು ಹೇಳಿದವರು ಕೊಲ್ಲೂರು ಟ್ರಸ್ಟಿ ಆದರು, ನಾನು ಆ ಭಟ್ರ ಹತ್ರ ಹೇಳ್ದೆ ಅಲ್ಲ ಸ್ವಾಮಿ ಒಂದು ಕೊಲ್ಲೂರು ಮೂಕಾಂಬಿಕೆ ಮೂರ್ತಿಯಲ್ಲಿ ಉಳಿಯುವಂತೆ ಪ್ರಯತ್ನ ಮಾಡಿ, ಇಲ್ಲದಿದ್ರೆ ಈ ರಾಜಕೀಯದವರೆಲ್ಲ ಆ ಮೂರ್ತಿನೇ ಎತ್ಕೊಂಡು ಹೋಗ್ಬಿಡ್ತಾರೆ ಅಷ್ಟು ಹೊಲ್ಸ ಸುಮ್ಮನೆ ಆ ಹಬ್ಬ ಈ ಹಬ್ಬ ಅದು ಇದು ಯಾಕೆ ಡಬ್ಬಾಚಾರ ಎಲ್ಲ ಹಾಕ್ಬೇಕು? ನಾವು ಬಂದವನಿಗೆ ಅನ್ನವೋ ತಿಂಡಿಯೋ ನೀರೋ ಅಥವಾ ಪ್ರಸಾದವೋ ಕೊಡುವುದರ ಮೂಲಕ ಅವರ ಮನೋ ಇಂಗಿತವನ್ನು ನೆರವೇರಿಸುವಂತೆ ಅವ್ರ ಬಗ್ಗೆ ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು. ಅದು ಬಿಟ್ಟು ನೀನು ನಾನು ಬಂದರೆ ಒಂದು, ನೀವು ಸುಬ್ರಹ್ಮಣ್ಯ ಬಂದರೆ ಒಂದು, ಈ ತಮ್ಮ ಬಂದರೆ ಇನ್ನೊಂದು, ಆದರೆ ಆ ರೀತಿಯ ಟ್ರೀಟ್ಮೆಂಟ್. ಅದಕ್ಕೆ ನನಗೆ ಭಾಳ ಸಂತೋಷ ಆಗಿರೋದು ನನ್ನ ಪೀರಿಯಡ್ನಲ್ಲಿ ಟಿ ಎಸ್ ಆರ್ ವೆಂಕಟರಾಮ ಅಂತ ರಿಟೈರ್ಡ್ ರಾಷ್ಟ್ರಾಧ್ಯಕ್ಷರು ಅವ್ರು ಬಂದರು, ಅವ್ರು ಹೇಳಿದ್ರು ಅಲ್ಲ ನನಗೆ ದೇವರನ್ನು ನೋಡಬೇಕಂತ ನಾನು ಬಂದದ್ದು ಇಡೇರೆಯಲ್ಲಿ, ನನಗೆ ಶಾಂತ ಇರುವಂಥ ಸಮಯದಲ್ಲಿ ನಂಗೆ ಒಂದು ದೇವರ ದರ್ಶನ ಮಾಡಿಸಿ ಸರ್, ನೀವು ಬೆಳಿಗ್ಗೆ 5 ಗಂಟೆಗೆ ಹೇಳ್ಬೋದಾ ಕೇಳಿ, 5:30 ಒಳಗೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ನಿಮಗೆ ಆಯ್ತದೆ. ಮತ್ತೆ ಈ ಪೊಲೀಸ್ನವರಿಗೆಲ್ಲ ಹೇಳಿ ಅವರೆಲ್ಲ ನಾವು ಇಲ್ಲಿ ಬಂದು ಸಾಯ್ಬೇಕು ಅಂತೇಳಿ ಇದ್ರ ದೈವ ಹೆಚ್ಚ ಇದ್ರೆ ನಾವು ಇಲ್ಲೇ ಸಾಯ್ತೇವೆ, ನಮ್ಮನ್ನು ಕಾಪಾಡೋದು ನೀವು ಕಾಪಾಡೋದಿಲ್ಲ, ಅವರು ರಕ್ಷಣೆಯವರು ಕಾಪಾಡೋದಿಲ್ಲ, ಕಾಪಾಡಿದ್ರೆ ಹೇಗಾದರೂ ಒಂದು ಕೊಲ್ಲಬೇಕು ಅಂತ ಹೇಳಿದ್ರೆ ಕೊಂದೇ ತೀರ್ತಾನೆ, ಅವನಿಗೆ ಅದೇ ಒಂದು ಯೋಚನೆ ಇರುತ್ತೆ, ಆದ್ರಿಂದ ಮಾಡಿ ಅಂತ. ಹಾಗೆ ಜಾನಕಿ ರಾಮನ್ ಅಂತೇಳಿ ಇಮ್ಮ ಬರ್ತಾ ಇದ್ದ ಪಾಂಡಿಚೇರಿ ಚೀಫ್ ಮಿನಿಸ್ಟರ್, ಅವ ಒಂದಿನ ಹೇಳ್ದ ಆ ವಾದ್ಯ ಬ್ಯಾಂಡ್ ಎಲ್ಲ ಹೊರಗೆ ಕಳಿಸಿಕೊಡಿ ಮಾರೇ, ನಾವು ನಮ್ಮದೇ ಬೇಕು ಅಂತೇಳಿ ಹೇಳಿ ಇಲ್ಲಿ ಬಂದರೆ ನಮಗೆ ರಾಜಕೀಯದ ದೂರಿ ಸ್ವಾಗತ ಬೇಡ, ದೇವರ ಮುಂದೆ ನಾವು ಏನೂ ಅಲ್ಲ. ಆದ್ರಿಂದ ಹೌದು ನಾನು ನೀವು ಬಿಡಿಸ್ಕೊಂಡೋದು ಹೇಗೆ ಅಂತೇಳಿ ಹೇಳಿದರೆ, ಯಾವುದೇ ಬೆಂಗಳೂರಿನಿಂದ ಬರ್ತಕ್ಕಂಥ ಇಂಡಸ್ಟ್ರಿಯಲ್ಲಿರಲಿ ಅಥವಾ ಇನ್ನೊಬ್ಬ ಸರ್ಕಾರಿ ಅಧಿಕಾರಿ ಅವರು ಯಾರು ಅವ್ರು ಅನೇಕ ಜನ ನನ್ನ ಹತ್ರ ನಮ್ಮ ಫ್ಯಾಕ್ಟ್ರಿಗೆ ಬನ್ನಿ ನೀವು ಬೆಂಗಳೂರಲ್ಲಿ ಇರ್ತೀರಲ್ಲ ನೀವು, ನಾನು ಹೇಳಿದೆ ಕೊಲ್ಲೂರು ದೇವಸ್ಥಾನದ ಗದ್ದಿಗೆ ಇರುವವರೆಗೆ ನಾನು ಬೇರೆಯವ್ರ ಮನೆಗೆ ಹೋಗೋದಿಲ್ಲ ಅಂತ ಹೇಳಿದೆ. ಅದಲ್ಲಿರೋದು ಇದು ಈಗ ಅದೊಂದು ಫ್ಯಾಷನ್ ಆಗಿ ಹೋಗಿದೆ. ತಾವು ಸಾಕಷ್ಟು ವ್ಯಾಜ್ಯಗಳನ್ನು ಬಗೆಹರಿಸಿದ್ದೀರಿ, ಈ ಬಸರೂರು ಪಂಚಾಯತ್ಗೆ ಮಹತ್ವವೇನು? ಅದು ಬಸರೂರು ಪಂಚಾಯತ್ ಅಂದರೆ ಮುಂಚೆ ಬ್ರಿಟಿಷರ ಕಾಲದಲ್ಲಿಯೂ ಪಂಚಾಯತಿನಲ್ಲಿ ಕೆಲವು ಸಿಲೆಕ್ಟೆಡ್ ಪಂಚಾಯತ್ಗಳನ್ನು ಕೋರ್ಟಿನ ಅವಕಾಶ ಕೊಟ್ಟಿದ್ದಾರೆ. ಅಲ್ಲಿ ಏನಂದ್ರೆ ನೈಜ ಸಂಗತಿಗಳು ಬರ್ತವೆ, ನೈಜ ಸಂಗತಿಗಳನ್ನು ಊರಿನಲ್ಲಿ ಅವ ಮಾಡಿಲ್ಲ ಮಾಡಿಲ್ಲ ಅಂತೇಳಿ ಎಲ್ರಿಗೂ ಗೊತ್ತಿರ್ತದೆ. ಇವರು ಸುಳ್ಳು ಹೇಳಿದ್ರು ಅವರು ಸಾಕ್ಷಿದಾರ ಹೇಳ್ತಾನೆ ಇಲ್ಲ ಇಷ್ಟೊತ್ತಿಗೆ ನಾನು ನೋಡಿದ್ದೇನೆ ಇಷ್ಟೊತ್ತಿಗೆ ಅವ್ರು ಇಲ್ಲಿ ಹೋಗ್ತಿದ್ರು, ಅಥವಾ ಅವ್ರು ಮುಂದೇನು ಮಾಡಿದ್ರು ಅಂತ ಗೊತ್ತಿಲ್ಲ ನನಗೆ ಅಂತ.
ಅಂದ್ರೆ ಆ ಕಾರಣ ಏನು, ಅದರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋದಕ್ಕೆ ಆ ಪಂಚಾಯತ್ ಕೋರ್ಟ್. ಆದ್ರಿಂದ ನಮ್ಮಲ್ಲಿ ನಾನು ಎಳೆಯವನಾಗಿರುವಾಗ 4-5ನೇ ಕ್ಲಾಸ್ನಲ್ಲಿರುವಾಗ ನಮ್ಮ ಶಾಲೆ ಪಕ್ಕದಲ್ಲೇ ಅದು ಕೋರ್ಟ್ ಇತ್ತು. ಅದ್ರ ನೋಟಿಸ್ ಮಾಡೋದು ಅದೆಲ್ಲ ಇದೆ. ಮತ್ತೆ ಮುಂಚೆ ಏನಿತ್ತು ಅಂತ ಹೇಳಿದ್ರೆ, ಈಗ ಒಂದು ತಕ್ಷೀರು ಊರಾಗ ಆಯ್ತು ಅಂತ ಹೇಳಿದ್ರೆ, ಕ್ರಿಮಿನಲ್ ತಕ್ಷೀರು ಆಯ್ತು ಅಂತ ಹೇಳಿದ್ರೆ, ಅದರ ಬಗ್ಗೆ ಪಟೇಲ್ರು ಮತ್ತೆ ಶಾನುಭಾಗರು ವರದಿ ಕೊಡಬೇಕು. ಅವ್ರು ಅದಕ್ಕೆ ಯಾವ ಕಾರಣದಿಂದ ಆಯ್ತು ಎನ್ನುವುದನ್ನು ತಿಳಿದು ಮ್ಯಾಜಿಸ್ಟ್ರೇಟ್ಗೆ ಎಫ್ ಐ ಆರ್ ಮಾಡಬೇಕಾದ್ರೆ ಮ್ಯಾಜಿಸ್ಟ್ರೇಟ್ರಿಗೆ ಅದನ್ನೆಲ್ಲ ಒದಗಿಸಿದ್ರೆ ಮಾತ್ರ ಎಫ್ ಐ ಆರ್ ಮಾಡ್ತಿದ್ರು ಪೊಲೀಸರು. ಈಗ ಏನಿಲ್ಲ, ನನಗೆ ಅವ ಹೊಡೆದಿದ್ದಾನೆ ದಾರಿ ಮೇಲೆ ಹೋಗ್ತಾವ, ನನ್ನ ಸ್ಕೂಟರನ್ನು ನೋಡಿದೆ ನನ್ನ ಮೈ ಮೇಲೆ ಹಾಯಿಸಿಬಿಟ್ಟವ, ಅದಕ್ಕೆ ಅವನ ಮೇಲೆ ಒಂದು ಕೇಸ್ ಹಾಕಿ. ಈಗ ಮತ್ತೆ ಊರಿನಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವುದರಿಂದ ಆ ರಿಲೇಷನ್ಶಿಪ್ ಉಳಿತದೆ. ಈ ಕೋರ್ಟ್ನಲ್ಲಿ ನಮ್ಮ ವಕೀಲರು ಮತ್ತೆ ಇನ್ನೊಂದು ಹೇಳ್ತಾರೆ, ನೀವು ಹಾಗೆ ಮಾಡಿ ಹೀಗೆ ಮಾಡಿ, ಬಹಳ ಕಷ್ಟದ ಕೆಲಸ ಅದು. ಇಂದಿನ ಯುವಕರಿಗೆ ಒಬ್ಬರು ಹಿರಿಯರಾಗಿ ನಿಮ್ಮ ಬುದ್ಧಿ ಮಾತೇನು? ಯುವಕರಿಗೆ ಪ್ರಾಮಾಣಿಕವಾಗಿ ದುಡಿದು ನಿಮ್ಮ ಕಾಲ ಮೇಲೆ ನೀವು ನಿಂತು ಈ ಸಮಾಜವನ್ನು ಮುನ್ನಡೆಸ್ತಕ್ಕಂಥ ಹೊಣೆಗಾರಿಕೆ ನಿಮ್ಮ ಮೇಲಿದೆ. ಆದ್ದರಿಂದ ಅದನ್ನು ಚೆನ್ನಾಗಿ ನಿರ್ವಹಿಸಿ. ಕೇವಲ ಹಣ ಸಂಪಾದನೆಯೊಂದೇ ಮನುಷ್ಯನಿಗೆ ನೆಮ್ಮದಿ ತರ್ತಕ್ಕಂಥದ್ದಲ್ಲ. ಎಲ್ಲ ರೀತಿಯ ನೆಮ್ಮದಿ ಬರಬೇಕಾದ್ರೆ ನಮ್ಮ ಸಂಸ್ಕಾರ, ಸಂಸ್ಕೃತಿ, ಗುರು ಹಿರಿಯರಿಗೆ ಗೌರವ, ಈಗ ಎಲ್ಲ ಏನಿಲ್ಲ. ತಂದೆಯು ಮತ್ತು ಇನ್ನೊಬ್ಬನು ಶಾಲೆ ನನ್ನ ಸಹಪಾಠಿಯು ನಾನು ಒಂದೇ. ಆ ರೀತಿಯಲ್ಲಿ ನಾವು ತಂದೆ ತಾಯಿಗಳನ್ನು ಕಾಣ್ತಕ್ಕಂಥ ಅನೇಕ ಕಡೆಗಳಲ್ಲಿ ಪಾಪ ಎಲ್ಲ ಮಕ್ಕಳು ನಮಗೆ ಅಲ್ಲ, ಹಣದ ಅವಶ್ಯಕತೆ ಇದೆ. ಹಣದ ಅವಶ್ಯಕತೆಯಿಂದ ಯಾವುದಾವುದೋ ಊರಿನಲ್ಲಿ ಅವ್ರನ್ನೆಲ್ಲ ನಿಂತು ಸಂಪಾದನೆ ಮಾಡಿ ಇಲ್ಲಿ ಮನೆಯಲ್ಲಿ ಅವರನ್ನ ಒಂದು ತೀವ್ರ ಕಾಯಿಲೆ ಬಂದರೆ ನೋಡುವುದಿಲ್ಲ. ಆ ಪರಿಸ್ಥಿತಿ ಈಗ ಅದೆಲ್ಲ ಪರಿಹಾರವಾಗಬೇಕಾದ್ರೆ ನಮ್ಮ ಯುವಕರು ಅವರ ಜವಾಬ್ದಾರಿಯನ್ನಾಗಿದೆ. ಊರು ಬಿಟ್ಟು ಸಂಪಾದನೆ ಮಾಡಬೇಕು. ಸಾಧ್ಯವಾದಷ್ಟು ನಮ್ಮ ಕಾಲ ಮೇಲೆ ನಾವು ನಿಲ್ತಕ್ಕಂಥ ನಮ್ಮ ಪರಿಸರದಲ್ಲಿ ಅಂತ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಂಡು ಈಗ ಏನಿಲ್ಲ, ಹೋಟ್ಲ್ ಕೆಲಸಕ್ಕೆ ಹೋಗೋದ, ಹೋಗುವ ಹುಬ್ಬಳ್ಳಿಗೆ, ಧಾರವಾಡಕ್ಕೆ, ಬೆಂಗಳೂರಿಗೆ ಅಂತಾಳೆ. ಈ ಅದು ಶ್ರೇಯಸ್ಸಲ್ಲ. ಈಗ ನೀವು ರಾಜಕೀಯ ಒಂದು ಹಂತದ ರಾಜಕೀಯವನ್ನು ಮುಗಿಸಿ ಕೊನೆಗೆ BJP ಪಕ್ಷವನ್ನು ಸೇರಿದ್ರಿ, ಇದು ನಿಮಗೆ ಸರಿ ಅನಿಸ್ತಾ ಇದೆಯಾ? ಅಲ್ಲ, BJP ಸೇರಲಿಲ್ಲ. ಸೇರಿದ್ದಂದ್ರೆ ನಮಗೂ ಮತ್ತು ಕೊಡುಗೆಯವರಿಗೂ ಅತ್ಯಂತ ಸ್ನೇಹ. ರಾಜಕೀಯವಾಗಿ ಅವರು ಇಂದಿರಾ ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ನಾನು ಜನತಾ ಪರಿವಾರದಲ್ಲಿದ್ದರು, ನಮ್ಮಿಬ್ಬರಿಗಿಂತ ಸ್ನೇಹಾಚಾರ ಏನು ಕುಂದು ಬರಲಿ. ಆಗ ಅವ್ರು ಹೇಳಿದರು, ನಾನು 99ರ ಚುನಾವಣೆಯಲ್ಲಿ ಸೇರಿ ಸೋಲುವುದಕ್ಕೆ ನೀವೇ ಕಾರಣ ಅಂತ. ಅದು ನನ್ನ ಮನಸ್ಸಿಗೆ ಸ್ವಲ್ಪ ಹೌದು ಅಂತ ಕಂಡ್ತದೆ. ನಾನು ಹೇಳಿದೆ, ನಾನು 99ರ ನಂತರ ರಾಜಕೀಯದಿಂದ ವಿರಹಿತನಾಗಿದ್ದೇನೆ. ಯಾವುದೇ ಪಕ್ಷ ನನಗಾಗಿ ನನ್ನೊಟ್ಟಿಗೆ ಬರಲೇಬೇಕು ನೀವು ಅಂತ ಹೇಳಿ, ಆಯ್ತು ನಿಮಗಾಗಿ ನಾ ಬರ್ತೇನೆ, ನನ್ಗೆ ಯಾವ ಸ್ಥಾನಮಾನ ನೀವು ಕೊಡೋದು ಬೇಡ ಅಂತ ಹೇಳಿ. ಯಾವ ಆಸೆಯಿಂದ ನಿಮ್ಮ ಪಕ್ಷದಲ್ಲಿ ನಾನು ಮಧ್ಯೆ ನಿಮ್ಮ ಒಟ್ಟಿಗೆ ಬರ್ತೇನೆ, ಆದ್ರೆ ಮೆಂಬರ್ ಆಗೋದಿಲ್ಲ ಅಂತ ಹೇಳಿದೆ. ಅಡ್ಡಿಲ್ಲ, ನೀವು ನಮ್ಮ ಒಟ್ಟಿಗೆ ಇದ್ರೆ ಸಾಕು, ಆ ಸಂಪರ್ಕ ಕಳ್ಕೊಳ್ತೀವಲ್ಲ ಅಂದ್ರೆ ಜನತಾ ಪಕ್ಷ. ನಾನು ಹೇಳಿದೆ, ಅದು ಯಾವಾಗಲೂ ಕಳ್ಕೊಳ್ಳಿದ್ದೇನೆ, ರಾಮಕೃಷ್ಣ ಹೆಗಡೆಯವರು ಹೋದ ಕೂಡಲೇ ನಮ್ದು ಹೋಗಿತ್ತು. ಆ ಕೊಡುಗೇರಿಗಾಗಿ ನಾನು ಅವರೊಟ್ಟಿಗೆ ಹೋದಲ್ಲದೆ ನನಗೆ ಅವರ ಅನೇಕ ಕ್ರಮಗಳನ್ನು, ಅನೇಕ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡುವವರು ಅವರೇ. ಅಪ್ಪಣ್ಣ ಹೆಗಡೆಯವರೇ, ತಾವೊಬ್ಬರು ಹಿರಿಯ ರಾಜಕಾರಣಿಯಾಗಿ ಈ ರಾಜಕೀಯ ಕಚ್ಚಾಟಗಳ ಬಗ್ಗೆ ಏನು ಹೇಳ್ತೀರಿ? ಅಲ್ಲ, ರಾಜಕೀಯ ಇರ್ತದೆ, ರಾಜಕೀಯ ಕೈದಾಗುವುದಿಲ್ಲ. ಆದರೆ ಅದು ರೂಪಾಂತರ ಹೊಂದಬೇಕು ಅಂತ ಹೇಳುತ್ತೆ ಈ ರಾಜಕೀಯ. ಇವತ್ತಿನ ದೃಷ್ಟಿಯಲ್ಲಿ ಕೇವಲ ಸರ್ಕಾರದ ಅಥವಾ ಖಜಾನೆಯ ಕೊಳ್ಳೆ ಹೊಡೆಯತಕ್ಕಂಥ ಒಂದು ವ್ಯವಸ್ಥೆ ಈಗ ನಡೆದಿದೆ. ಅದು ಬದಲಾವಣೆ ಆಗಬೇಕು. ಯಾರದ್ದು ಸ್ವತ್ತು,
ಅವರಿಗೆ ಅದರ ಪ್ರಯೋಜನ ಸಿಗಬೇಕು. ಸಾಮಾನ್ಯ ಜನರಿಗೆ ಪ್ರಯೋಜನ ಸಿಗ, ನಾವು ಸಮಾನರು ಎನ್ನುವಂಥ ಭಾವನೆ ಬರಬೇಕಾದ್ರೆ ನಮ್ಮ ಈ ಕಂದಾಚಾರಗಳನ್ನೆಲ್ಲ ಬಿಡಬೇಕು. ಅದು ಅವನ ದೇವರು, ಇದು ಇವನ ದೇವರು, ಅವ ಆ ಜಾತಿಯವ, ಇವ ಈ ಜಾತಿಯವ. ಜಾತಿ ಯಾರು, ಎಲ್ಲರೂ ಮನುಷ್ಯ ಜಾತಿಯೇ, ಜಾತಿ ಒಂದೇ. ನಾವು ನಮ್ಮ ಅನುಕೂಲಕ್ಕಾಗಿ ಮಾಡಿಕೊಂಡಿದ್ದೇವೆ. ಕೆಲವು ಈಗ ಈ ಮದುವೆಗೆ ಇದುವೆಲ್ಲ ಮಾಡಿಕೊಳ್ಳೋದು ಬೇರೆ, ಅದು ನಮ್ಮ ಸಂಪ್ರದಾಯ ಕಣಕ. ನಮ್ಮಂತೆ ಅನುಕರಣೆ ಮಾಡತಕ್ಕವರನ್ನ ಅಥವಾ ಅದೇ ನೀತಿಯನ್ನು ಪಾಲಿಸುವವರು ನಾವು ಒಂದು ಜಾತಿ ಆಯ್ತು ಅಷ್ಟೇ. ಆದ್ದರಿಂದ ಇವತ್ತು ಈ ರಾಜಕೀಯ ಪುನರ್ ಸಂಘಟನೆ ಆಗಲೇಬೇಕು. ಅದಾಗದೆ ಇದ್ರೆ ಲೀಡರ್ಶಿಪ್ ಕ್ರಿಯೇಟ್ ಆಗೋದಿಲ್ಲ. ಲೀಡರ್ಶಿಪ್ ಕ್ರಿಯೇಟ್ ಆಗಿದ್ದುಕೊಳ್ಳ ಈ ಮಾಸ್ ಎಲ್ಲ ಎಲ್ಲೆಲ್ಲ ಸರ್ಕೊಂಡು ಬಿಡ್ತಾರೆ. ಜನರನ್ನ ಸಂಘಟನೆ ಮಾಡುವರ ರಾಜಕೀಯದಲ್ಲಿ, ನೀವು ರಾಜಕೀಯ ಪುನರ್ ಸಂಘಟನೆ ಆಗ್ಬೇಕಂತ ಹೇಳ್ತೀವಿ. ಸರಿ ಆಗ್ಬೇಕಂದ್ರೆ ಈ ಮುಖಂಡರಾಗತಕ್ಕವರ ಸುರಿಗೆ ಮಾದರಿಯಾಗಿ ಅವರು ಎತ್ತು ತೋರಿಸಿಕೊಡ್ಬೇಕು. ಅದನ್ನು ಇವತ್ತು ತೋರಿಸಿಕೊಡುವವರಿಲ್ಲ. ಈಗ ನಾವೆಲ್ಲ ರಾಮಕೃಷ್ಣ ಗಡಿಯವರ ಹಿಂದೆಯೋ ಬೊಮ್ಮಾಯಿ ಹಿಂದೆಯೋ, ಇವ ಈ ಬೊಮ್ಮಾಯಿ ಅಲ್ಲ, ಇವನ ಅಪ್ಪ ಎಸ್ ಆರ್ ಬೊಮ್ಮಾಯಿ, ನಜೀರ್ ಸಾಹಬ್ ಅವರು, ಅವರೆಲ್ಲ ಮಾದರಿ ಮುಂದಾಳುಗಳು. ನಿಜಲಿಂಗಪ್ಪನವರು, ನಿಜಲಿಂಗಪ್ಪನವರು ನಿಜವಾಗಿ ಅವರು ಮನೆ ಒಂದೇ ಇವರು ಉಳಿಸ್ಕೊಂಡು ಕಾತಿಲ್ಲ ಅಂದರೆ ಅವರದು ಆ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಎಷ್ಟು ಶ್ರಮ ಪಟ್ಟಿದ್ದಾರೆ. ಅಲ್ಲ, ನಮಗೆ ನೆನಪು ಬರಬೇಕಾದ್ರೆ ನಾವು ಮುಂದುವರಿಯಕ್ಕೆ ಅದು ಒಂದು ಕಾರಣ ಆಗ್ತದೆ. ಯಾರು ಸಾಧನೆಯನ್ನು ಮಾಡಿದ್ದಾರೆ ಅವ್ರನ್ನ ಗುರುತಿಸಿ ನೆನಪಿಸಿಕೊಳ್ಳುವುದರಿಂದ ನಮ್ಮ ಮುಂದಿನ ಚಕ್ರ ಸರಿಯಾಗಿ ಸುತ್ತುತ್ತದೆ ಅಂತ ನನ್ನ ಅನಿಸಿಕೆ. ಏನು ಮಾಡೋದು, ಏನೇನಾಗಬೇಕು ಅದೆಲ್ಲ ಹತ್ತು ಜನರು ಏನು ಮನಸ್ಸು ಮಾಡ್ತಾರೋ ಹಾಗೆ. ಇಷ್ಟೊತ್ತು ಅಭಿಮುಖದಲ್ಲಿ ಮಾತನಾಡಿದ ಅಪ್ಪಣ್ಣ ಹೆಗ್ಡೆ ಅವರಿಗೆ ತುಂಬುರದ ಕೃತಜ್ಞತೆಯನ್ನು ಅರ್ಪಿಸ್ತೇನೆ.